ನಮ್ಮ ಜೀವನ ಯಾಕೆ ನಮ್ಮ ಸ್ನೇಹಿತರ ಜೀವನ ತರ ಇಲ್ಲ, ನಮ್ಮ ಮಕ್ಕಳು ಯಾಕೆ ನಮ್ಮ ಸ್ನೇಹಿತರ ಮಕ್ಕಳ ತರ ಓದ್ತಾ ಇಲ್ಲ? ಹೀಗೆ ನಾವು ನಮ್ಮ ಜೀವನವನ್ನ ಬೇರೆಯವರಿಗೆ ಹೋಲಿಕೆ ಮಾಡಿಕೊಂಡು ನಮ್ಮ ಜೀವನವನ್ನ ಸಾಗಿಸ್ತಾ ಇರ್ತೀವಿ. ಒಂದ್ಸಲ ಜೋರಾಗಿ ಮಳೆ ಬರ್ತಾ ಇತ್ತು, ನವಿಲು ತನ್ನೆಲ್ಲ ಗರಿಗಳನ್ನ ಬಿಚ್ಚಿ ಸುಂದರವಾಗಿ ನರ್ತನವನ್ನ ಮಾಡ್ತಾ ಇತ್ತು. ಆಗ ದೂರದಿಂದ ಎಲ್ಲೋ ಕೋಗಿಲೆಯ ಧ್ವನಿಯನ್ನ ಕೇಳಿ ಆ ನವಿಲು ನರ್ತನವನ್ನ ಮಾಡೋದನ್ನ ನಿಲ್ಲಿಸ್ಬಿಡ್ತು. ಅಲ್ಲೇ ಹಾದು ಹೊಂಟಂತಹ ಜಿಂಕೆ ಆ ನವಿಲಿಗೆ ಕೇಳ್ತದೆ, ಯಾಕೆ ಕೂತ್ಕೊಂಡಿದ್ಯಾ ಅಂತ. ಆಗ ನವಿಲು ಹೇಳ್ತದೆ, ನೋಡು ಆ ಕೋಗಿಲೆ ಎಷ್ಟು ಸುಂದರವಾಗಿ ಹಾಡ್ತಿದೆ, ನನ್ನ ಧ್ವನಿ ನೋಡಿ ಎಷ್ಟು ಕರ್ಕಶವಾಗಿದೆ ಅಂತ. ಆಗ ಆ ಜಿಂಕೆ ಹೇಳ್ತದೆ, ಇಡೀ ಕಾಡಿನ ಪ್ರಾಣಿಗಳೆಲ್ಲ ಹೇಳ್ತಾರೆ ನೀನು ನೋಡೋದಕ್ಕೆ ಎಷ್ಟು ಸುಂದರವಾಗಿದೆ ಅಂತ. ಅಲ್ಲೆಲ್ಲೋ ಹಾಡ್ತಿರುವ ಕೋಗಿಲೆ ಧ್ವನಿ ಕೇಳಿ ಹೀಗೆ ಕುಸ್ತೋಗಿದೆಯಲ್ಲ, ನಿನ್ ಬುದ್ಧಿಗೆ ಏನ್ ಹೇಳಬೇಕು ಅಂತ ಅಲ್ಲಿಂದ ಹೊಟ್ಟೋಗ್ತದಂತೆ. ನಾವೆಲ್ಲರೂ ಸಹ ಇಲ್ಲಿ ನವಿಲಿನ ಹಾಗೆ ಪ್ರತಿನಿತ್ಯ ನಮ್ಮಲ್ಲಿರುವ ಒಳ್ಳೆಯ ಅವಕಾಶಗಳು, ಒಳ್ಳೆಯ ಗುಣಗಳು, ಒಳ್ಳೆಯ ಜೀವನವನ್ನ ಮರೆತು ನಾವು ಬೇರೆಯವರ ಜೀವನಕ್ಕೆ ನಮ್ಮನ್ನು ನಾವು ಹೋಲಿಕೆಯನ್ನ ಮಾಡ್ಕೋತೀವಿ. ನಾವು ಹೇಗೆ ಅವರ ಜೀವನ ಇಷ್ಟು ಸುಂದರವಾಗಿದೆ ಅನ್ಕೋತೀವೋ ಅವರು ಕೂಡ ನಮ್ಮ ಬಗ್ಗೆ ಹಾಗೆ ಅನ್ಕೋತಾರೆ. ಇನ್ನು ಮುಂದೆ ನಮ್ಮ ಜೀವನವನ್ನ ಬೇರೆಯವರ ಜೀವನಕ್ಕೆ ಹೋಲಿಕೆ ಮಾಡೋದನ್ನ ನಿಲ್ಲಿಸೋಣ. ನಮ್ಮ ಮೇಲೆ ನಾವು ಭರವಸೆಯನ್ನು ಇಡೋಣ. ನಮ್ಮನ್ನು ನಾವು ಪ್ರೀತಿಸುವಷ್ಟು ಬೇರೆಯವರು ಯಾರು ಪ್ರೀತಿಸಲಾರರು. ನಾವು ಬೇರೆಯವರ ಜೊತೆಗೆ ನಮ್ಮನ್ನು ಹೋಲಿಕೆ ಮಾಡೋದನ್ನ ನಿಲ್ಲಿಸಿದಾಗ ಮಾತ್ರ ನಮ್ಮ ಜೀವನ ಸುಂದರವಾಗೋದಕ್ಕೆ ಸಾಧ್ಯ.